ಪ್ರತಿ ಕ್ಷಣದ ಸುದ್ದಿಗಾಗಿ ಟಿವಿ9 ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಬೆಂಗಳೂರಿನಲ್ಲಿ ಕೇಳಿದಂತ ಸ್ಫೋಟಕ ಶಬ್ದ ಹಾಗಾದ್ರೆ ಹೇಗಿತ್ತು? ಈ ಎಲ್ಲೂ ಇಲ್ಲದ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನೀವೀಗ ಗಮನಿಸಬಹುದಾಗಿರುತ್ತೆ ಟಿವಿ9 ನಲ್ಲಿ. ಆ ಸ್ಫೋಟಕ ಶಬ್ದ ಹೇಗಿತ್ತು ಅನ್ನುವಂಥದಕ್ಕೆ ಸಂಬಂಧಪಟ್ಟಂತ ಎಕ್ಸ್ಕ್ಲೂಸಿವ್ ವಿಜುವಲ್ಸ್. ಯಾಕಂದ್ರೆ ನಾನು ಮೊದಲೇ ಹೇಳ್ತಾ ಇದ್ದೆ, ಈ ಶಬ್ದವನ್ನ ಅನುಭವಿಸಿದವರಿಗೆ ಅಥವಾ ಕೇಳಿಸಿಕೊಂಡವರಿಗೆ ಗೊತ್ತಿದೆ ಅದರ ತೀವ್ರತೆ, ಅದರ ಆತಂಕ ಅಥವಾ ಎಷ್ಟು ಭಯಾನಕವಾಗಿತ್ತು ಅನ್ನೋದು. ಅದನ್ನು ಕೇಳಿದವರಿಗೆ ಗೊತ್ತು. 3 ಸೆಕೆಂಡ್ಗಳ ಕಾಲ ಕೇಳಿಸಿತ್ತು ಆ ಭಯಾನಕ ಶಬ್ದ. 3 ಸೆಕೆಂಡ್. ಮಧ್ಯಾಹ್ನ 1:24 ಸಂದರ್ಭದ 3 ಸೆಕೆಂಡ್ನಲ್ಲಿ ಆ ಸದ್ದು ಕೇಳುತ್ತೆ. ಆ ಸದ್ದು ಹೇಗಿತ್ತು ಅನ್ನುವಂಥದ್ದನ್ನ ನಿಮಗೀಗ ನಾವು ಕೇಳಿಸ್ತೀವಿ. ಯಾಕಂತಂದ್ರೆ ಅದನ್ನ ಕೇಳದಂತ ಸಂದರ್ಭದಲ್ಲೇ ಅದರ ತೀವ್ರತೆ, ಅದು ಯಾವ ಪ್ರಮಾಣದ ದೊಡ್ಡ ಶಬ್ದ, ಇದೆಲ್ಲ ನಿಮ್ಗೊಂದು ಅನುಭವಕ್ಕೆ ಬರುತ್ತೆ. ಬೆಂಗಳೂರಿನ ಹೆಚ್ಚು ಕಡಿಮೆ ಅರ್ಧಕ್ಕಿಂತ ಹೆಚ್ಚು ಭಾಗದ ಜನಕ್ಕೆ ಈ ಅನುಭವ ಬಂದಿದೆ. ನೋಡ ಬನ್ನಿ ಆ ಫುಟೇಜ್ ನಲ್ಲಿ ನಾವು. ಈ ಶಬ್ದ ಕೇಳಿದಾಗ ನಿಮ್ಗೊಂದು ಅನುಭವಕ್ಕೆ ಬರ್ಬೋದು. ಹೆಚ್ಚು ಕಡಿಮೆ 2 ರಿಂದ 3 ಸೆಕೆಂಡ್ಗಳ ಕಾಲ ಏನೋ ಒಂದ್ ಕಡೆ ಬ್ಲಾಸ್ಟ್ ಆಗಿ ಆ ವೇವ್ಗಳು ಬಂದಂತಹ ರೀತಿಯಾಗಿ ಅನ್ಸುತ್ತೆ. ಇದೇ ಬಹಳ ಜನರಿಗೆ ಭಯ ಹುಟ್ಟಿಸಿದಂಥದ್ದು. ಆಮೇಲೆ ಬಹಳಷ್ಟು ಮಂದಿ ಬಂದ್ಬಿಟ್ಟು ಏನಾದ್ರೂ ಫ್ಲೈಟ್ ಹಾರಾಡ್ತಾ ಇರ್ಬೋದಂತ ಸಂದರ್ಭದಲ್ಲಿ ಏನಾದ್ರು ಅದು ಬಿದ್ದಿದ್ದೋ, ಬ್ಲಾಸ್ಟ್ ಆಗಿದ್ದೋ, ಈ ತರದ್ದು ಏನಾದ್ರೂ ಆಗಿರ್ಬೋದಾ ಅಂತ ಒಂದು ಆತಂಕದಲ್ಲಿ ಅವ್ರು ಹೊರಗೆ ಬರ್ತಾರೆ. ಇನ್ಫ್ಯಾಕ್ಟ್ ಹಲವಾರು ಮಂದಿಗೆ ಅದು ಅನುಭವಕ್ಕೆ ಬಂದಿಲ್ಲ. ಬಟ್ ಆನೇಕಲ್ನಿಂದ ಕಾಲ್ ಮಾಡಿದಂಥವ್ರು ಈಗ ನಮ್ಮ ಜೊತೆಗೆ ಮಾತನಾಡುವಂಥ ಟೈಮ್ನಲ್ಲಿ ಒಂದು ಫ್ಲೈಟ್ ಮೂವ್ ಆದಂಗೂ ಕೂಡ ನಮಗೆ ಗೋಚರ ಆಯಿತು. ಬಹುಶಃ ಅದರಿಂದ ಸೌಂಡ್ ಆಗಿರ್ಬೋಂಥ ಚಾನ್ಸಸ್ ಇದೆ ಅಂತ ಕೂಡ ಅವ್ರು ಹೇಳ್ತಾರೆ. ಬಟ್ ಈ ಶಬ್ದ ಇದೆಯಲ್ಲ, ಈ ಶಬ್ದದ ಒಂದಷ್ಟು ವೇವ್ಸ್ ನಾವು ನಂತರದಲ್ಲಿ ಹೇಗೆ ನಾವು ಕೇಳಿಸ್ಕೊಳ್ತೀವಲ್ಲ, ಈ ತರಹದ್ದು ಕೆಲ ಸಂದರ್ಭದಲ್ಲಿ ಫ್ಲೈಟ್ ಹಾರುವಂಥ ಸಂದರ್ಭದಲ್ಲಿ ಸಹಜವಾಗಿ ನಿಮ್ಗೆ ಅನುಭವಕ್ಕೆ ಬರುತ್ತೆ. ಆ ವೇವ್ಸ್ ನಾವೀಗ ಕೇಳ್ತಾ ಇದೀವಲ್ಲ ಅದು. ಬಟ್ ಕಂಪ್ಲೀಟ್ ಆಗಿ ಶಬ್ದ ಬ್ಲಾಸ್ಟ್ ಆದಂಥ ರೀತಿಯಾಗಿದೆಯಲ್ಲ, ಅದನ್ನ ನಾವು ಬಹುಶಃ ಈ ಹಿಂದೆನೂ ಕೂಡ ಕೇಳದಂಥ ತೀರಾ ಕಮ್ಮಿ. ಆಮೇಲೆ ನಮ್ಮ ಜೊತೆಗೆ ಮಾತನಾಡಿದಂಥ ಬಹಳಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಂಡವರು ಕೂಡ ಅವ್ರು ಕೇಳದಂಥ ಶಬ್ದಕ್ಕೂ ಈ ಶಬ್ದ ಅಂದ್ರೆ ಈ ಫ್ಲೈಟ್ ಹಾರುವಂತ ಸಂದರ್ಭದಲ್ಲಿ ಏನಾದರೂ ಆಗ್ಬೋದಾ ಅಂತ ಶಬ್ದಕ್ಕೂ ಬಹಳ ವ್ಯತ್ಯಾಸ ಇದೆ ಅನ್ನುವಂಥದ್ದನ್ನು ಕೂಡ ಅವ್ರು ನಮ್ಮ ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ತಿಳ್ಕೊಂಡಂಥವ್ರು ಕೂಡ, ಆಮೇಲೆ ಕೆಲವು ವಿಜ್ಞಾನಿಗಳು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ರು, ಈ ಶಬ್ದ ಕೇಳದಂಥವ್ರು ಇನ್ಫ್ಯಾಕ್ಟ್. ಹಾಗಾಗಿ ಇದು ನಿಜಕ್ಕೂ ಕೂಡ ಫ್ಲೈಟ್ ಹಾರಿರಬಹುದಾದಂಥ ಸಂದರ್ಭದಲ್ಲಿ ಆಗಿರ್ಬೋದಂಥ ಶಬ್ದನ ಅನ್ನುವಂಥದ್ದು ಈಗ ಒಂದು ಹಂತದ ಮಟ್ಟಿಗೆ ಬಿಗ್ ಕ್ವಶನ್ ಮಾರ್ಕ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಸ್ಪಷ್ಟತೆ ಬೇಕಿದೆ. ಅಕಸ್ಮಾತ್ ಏನಾದರೂ ಇದು ಫ್ಲೈಟ್ ಹಾರದಂಥ ಸಂದರ್ಭದಲ್ಲಿ ಬಂದಿರಬಹುದಾದಂಥ ಶಬ್ದ ಆಗಿದ್ರೆ ಅದನ್ನು ನಾವು ಸೋನಿಕ್ ಬೂಮ್ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ಇನ್ಸೈಡ್ ಸುದ್ದಿ ಸೋಮವಾರದಿಂದ ಶನಿವಾರ ಸಂಜೆ 7 ಗಂಟೆಗೆ ಟಿವಿ9 ನಲ್ಲಿ ಮಾತ್ರ.